ನ್ಯೂಸ್ ಹೆಡ್ ಕ್ವಾರ್ಟರ್ಸ್ ಗೆ ಸ್ವಾಗತ. ನಾನು ಜಹನ್ವಿ ಕಾರ್ತಿಕ್. ಮೊದಲಿಗೆ ಹೆಡ್ಲೈನ್ಸ್. ಶಿವಮೊಗ್ಗದಲ್ಲಿ ನಿನ್ನೆ ಚಾಕು ಇರಿತ ಕೇಸ್. ಪ್ರಮುಖ ಆರೋಪಿ ಜಬಿ ಕಾಲಿಗೆ ಗುಂಡು. ಫೈರಿಂಗ್ ಬಳಿಕ ಮೆಗಾನ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ. ಸಿಎಫ್ಐನ ಸಕ್ರಿಯ ಕಾರ್ಯಕರ್ತ ಬೀಡ ಅಂಗಡಿಯನ್ನ ಇಟ್ಕೊಂಡಿದ್ದ. ಪ್ರತಿಭಟನೆ ವೇಳೆ ತನ್ನ ಸಹಚರರ ಜೊತೆ ಸ್ಥಳದಲ್ಲಿ ಇದ್ದಿದ್ದಕ್ಕೆ ಸಾಕ್ಷಿ. ಸದ್ಯ ಪೊಲೀಸರ ವಶದಲ್ಲಿ ಚೂರಿ ಇರಿತ ಕೇಸ್ನ ಪ್ರಮುಖ ಆರೋಪಿ. ಚಾಕು ಇರಿತ ಕೇಸ್ನಲ್ಲಿ ಒಟ್ಟು ನಾಲ್ವರು ಆರೋಪಿಗಳು ಅರೆಸ್ಟ್. ಓರ್ವ ಆಸ್ಪತ್ರೆಯಲ್ಲಿ, ಉಳಿದ ಮೂವರು ರಹಸ್ಯ ಸ್ಥಳದಲ್ಲಿ. ಮೂವರನ್ನು ತೀವ್ರ ವಿಚಾರಣೆ ನಡೆಸುತ್ತಿರುವ ಪೊಲೀಸರು. ನಿನ್ನೆಯಿಂದಲೇ ಜಾರಿಯಾಗಿರುವ ನಿಷೇಧಾಜ್ಞೆ. ಇವತ್ತು ಶಾಲಾ ಕಾಲೇಜುಗಳಿಗೂ ರಜೆ. ಪರಿಸ್ಥಿತಿ ನಿಯಂತ್ರಣಕ್ಕೆ ಮುಂಜಾಗ್ರತಾ ಕ್ರಮ ಕೈಗೊಂಡ ಪೊಲೀಸ್ ಇಲಾಖೆ. ಶಿವಮೊಗ್ಗದಲ್ಲಿ ಚಾಕು ಇರಿತ ಹಿನ್ನೆಲೆ ಬೆಂಗಳೂರಿನಲ್ಲಿ ಅಲರ್ಟ್. ಅಹಿತಕರ ಘಟನೆಗಳು ನಡೆಯದಂತೆ ಕ್ರಮ. ಸೂಕ್ಷ್ಮ ಪ್ರದೇಶಗಳಲ್ಲಿ ಹೆಚ್ಚಿನ ನಿಗಾಕ್ಕೆ ಆಯುಕ್ತ ಪ್ರತಾಪ್ ರೆಡ್ಡಿ ಸೂಚನೆ.